ಜೀವನಕ್ಕೆ ಶಾಶ್ವತವಾದ ಫಲಕವನ್ನು ಹಾಕಿದ್ದೇವೆ. ತಿವಾಡಿ ನಾಥೇಶ್ವರ ಯಕ್ಷಗಾನ ಮಂಡಳಿ ಅಂತೇಳಿ ನಮ್ದು ಎಲ್ಲ ಮೇಳಗಳಾಗಿ ಅಲ್ಲ, ಹತ್ತರೊಟ್ಟಿಗೆ 11 ಮೇಳ ಅಲ್ಲ. ಯಾವುದೇ ವ್ಯಾಪಾರೀಕರಣವೂ ನಮ್ಮದಿಲ್ಲ. ನಮ್ಮಲ್ಲಿ ಉಳಿದಂತ ಯಾವುದೇ ಮೊತ್ತವನ್ನು ನಾವು ಗೋ ಸಂಜೀವಿನಿ ಸಂಸ್ಥೆಗೆ ಮುಟ್ಟಿಸ್ತಾ ಇದ್ದೇವೆ. ನಮ್ಮಲ್ಲಿ ಅದ್ಭುತವಾದಂತಹ ಕಲಾವಿದರೆಲ್ಲ ಇದ್ದಾರೆ. ನಮ್ದೇನಿದ್ರು ಕಾಲಮಿತಿಯ ಬದ್ಧತೆಯೊಳಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹೌದೌದು, ನಮ್ಮಲ್ಲಿ ಪ್ರಧಾನ ಭಾಗವತರು ಇದ್ದಾರೆ, ಅವರ ಅದ್ಭುತವಾದಂತಹ ವ್ಯವಸ್ಥೆ. ಹೌದು, ನಮ್ಮ ಈ ಕಲಾಮಂಡಳಿಯನ್ನು ಇವತ್ತು ಇಲ್ಲಿಯವರಿಗೆ ಕರೆಸಿ ಬಹಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮ ಕಲಾಮಂಡಳಿಯ ಒಂದು ಅಭಿಮಾನದ ಮೇರೆಗೆ ಮಧ್ಯಾಹ್ನದ ಬೆಳಗಿನ ಫಲ ಸಟ್ಟಿಗೆ ಅವಲಕ್ಕಿ, ಮಧ್ಯಾಹ್ನದ ಊಟ ಅತ್ಯುತ್ತಮವಾದಂತಹ ನೀರು ಮಜ್ಜಿಗೆ ಹುಳಿ, ಮತ್ತೆ ರಾತ್ರಿ ಗಂಜಿ ಊಟ ಉಪ್ಪಿನಕಾಯಿ ಮೊಸರಿನ ವ್ಯವಸ್ಥೆ ಆಗ್ಬೇಕಷ್ಟು. ಕಲಾವಿದರಿಗೆ ಬೆವರಿಲ್ಲದಾಗ ಗಂಜಿ ಊಟದಲ್ಲಿ ಸಿಗುವಷ್ಟು ರುಚಿ ಬೇರೆ ಯಾವುದೂ ಊಟದ. ಆದ್ದರಿಂದ ಆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ನಾವು ಚಿರಋಣಿಯಾಗಿರ್ತೇವೆ. ಅಲ್ಲದೆ ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದಂತಹ ಭಾಗವತರು ನಮ್ಮಲ್ಲಿದ್ದಾರೆ. ಕರಾವಳಿಯ ಗಾನ ಕೋಗಿಲೆ ಅಂತ ಅವರಿಗೆ ಹೆಸರು. ಘಟ್ಟಕ್ಕೋದ್ರೆ ಸ್ವರ ಬಿತ್ತು, ಅವರು ಹಿಮ ಕೋಗಿಲೆ ಅಂತಾರೆ. ಸಾಧಾರಣ 4 ದಶಕಗಳಿಂದ ಎಲ್ಲಾ ಮೇಳಗಳನ್ನು ಕೌಚಿ ಹಾಕಿ ಕೊನೆಗೆ ನಮ್ಮ ಮೇಳಕ್ಕೆ ಪಾದಾರ್ಪಣೆ ಮಾಡಿ ದಿವಾಳಿ ನಾಥೇಶ್ವರ ಎನ್ನುವಂತಹ ಶಾಶ್ವತ ಫಲಕವನ್ನು ಉಳಿಸಿಕೊಟ್ಟಿದ್ದಾರೆ. ಹೌದೌದು, ಅವರು ಗಣಪತಿ ಆಚಾರ್ಯ ಮಗ ಬಂಟ್ವಾಳ ಜಯರಾಮಾಚಾರ್ಯ. ಹೌದು, ಗಣಪತಿ ಆಚಾರ್ಯ ಏಕಮೇವ ಅದ್ವಿತೀಯ ಪುತ್ರ ಇವರು, ಇನ್ನು ಬೇರೆ ಹೇಳಲಿಕ್ಕೇನಿಲ್ಲ ಅಂತ ಭಾಗವತರು ನಮ್ಮಲ್ಲಿದ್ದಾರೆ. ಆಮೇಲೆ ಬೇರೆ ಬೇರೆ ಕಲಾವಿದರಿದ್ದಾರೆ. ಹೌದು, ಪ್ರಹ್ಲಾದ ಮಾಡುವವರಂತೂ ಹೇಳಿ ಪ್ರಯೋಜನ ಇಲ್ಲ. ಅವರು 3 ದಶಕಗಳಿಂದ ನಮ್ಮಲ್ಲಿದ್ದಾರೆ. ಪ್ರಹ್ಲಾದ ಮಾಡುವ ಇಲ್ಲ, ಅವರಿಗೆ ವಯಸ್ಸು ತುಂಬಾ ಆಗಿದೆ. ಅವರು ಮುಖ್ಯ ಪಾತ್ರವನ್ನೇ ಕೊಡಬೇಕಂತೇಳಿ ಅವರ ಹಠ ಉಂಟು. ಬೇರೆ ಯಾವುದೇ ಪಾತ್ರವನ್ನು ಕೊಟ್ಟರೆ ಮೇಳ ಬಿಟ್ಟು ಹೋಗ್ತಾರೆ ಅವರು. ಅದಕ್ಕೆ ಕೃಷ್ಣ ಲೀಲೆಯ ಕೃಷ್ಣ, ಭಕ್ತ ಪ್ರಹ್ಲಾದನ ಪ್ರಹ್ಲಾದ, ಇಂತಹ ಪಾತ್ರಗಳು ಮಾತ್ರ ಉಳಿದವರು. ಹೌದೌದು, ಅವರು ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಬಹಳಷ್ಟು ಸಂಗ್ರಹ ಮಾಡಿದ್ದಾರೆ. ಇನ್ನು ಹೆಂಡ ಕಂಡ್ರೆ ಆಗುವುದಿಲ್ಲ, ತಕ್ಷಣ ಕುಡಿಬೇಕೆನ್ನುವ ಒಂದು ಹಠ ಅವರಿಗೆ. ಶ್ರೀಮಾನ್ ಶ್ರೀ ಶ್ರೀ ಕುಮಾರ ಪ್ರಜ್ವಲ ಅಂತ ಹೆಸರು ಹೇಳಬಾರದು, ಉಜ್ಜೇರ್ ಕುಮಾರ್. ಆಮೇಲೆ ಕಯಾದು ಅಂತ ಹೇಳಿದ್ರೆ ಅವ್ರು ಹೇಳಿ ಪ್ರಯೋಜನ ಇಲ್ಲ, ಎಲ್ಲವೂ ಹೇಳಿ ಪ್ರಯೋಜನ ಇಲ್ಲ, ಆದ್ರೂ ಹೇಳಬೇಕದ್ದು ಅನಿವಾರ್ಯತೆ ಉಂಟು. ಗಂಡು ಗಂಡೆ ಗಂಡೆ ಹಗಲೊತ್ತಲ್ಲಿ ಮಾತ್ರ, ನಿಕ್ಕುಳಿದ ಸಮಯದಲ್ಲಿ ಅವರು ಹೆಣ್ಣೆ. ಅಂದ್ರೆ ರಂಗಕ್ಕೆ ಬಂದಾಗ ಗಂಡನ್ನು ಪರಿವರ್ತಿಸಿ ಹೆಣ್ಣಾಗಿರಿಸಿ ಅವರ ಯಾವುದೇ ಚಾಕಚಕ್ಯತೆಯನ್ನು ನಾವು ರಂಗಸ್ಥಳದಲ್ಲಿ ತೋರ್ಪಡಿಸಿದ್ದೇವೆ. ಅವರು ಹೆಚ್ಚಾಗಿ ಶ್ರೀವೇಶ ಮಾಡಿದ್ದರಿಂದ ಅವರನ್ನು ಪುಟ್ಟಮ್ಮ ಅಂತಲೇ ನಾನು ಕರೀತಾ ಇದ್ದೇನೆ. ಹೌದೌದು, ನಮ್ಗೆ ಏನು ಇದೆ ಈ ಸೀತ್ರಿಗಳು ನನಗ ಅವರನ್ನು ಪುಟ್ಟ ಮಾಡಿದಂದು ಕರೆದ ಕ್ಷಣ ಎಲ್ಲದಕ್ಕೂ ನನಗೆ ಹೊಂದಿಕೆ ಆಗ್ತಾರೆ ಎಂಬ ಅರ್ಥ. ಅಲ್ಲ ಅವರದೇ ಅದರಲ್ಲಿ ಇವತ್ತು ನನ್ನ ಹೆಂಡತಿಯೇ ಮಾಡಿ ಆ ಪಾತ್ರ. ಹೌದೌದು ಹೌದೌದು, ಸ್ವರ ಸ್ವಲ್ಪ ವಿಕಾರ ಬಿಟ್ಟರೆ ಮತ್ತೆ ಕೋಮಲತೆ ಎಲ್ಲ ಒಳ್ಳೆಯದು. ಆಮೇಲೆ ಪ್ರಹ್ಲಾದ ಮಾಡುವವರ ವಿಚಾರವನ್ನು ಹೇಳಿ ಹಿರಣ್ಯಕಶಿಪು. ಹೌದೌದು, ಅವರು ನನ್ನ ಮಗನೇ. ವಸ್ತ್ರಾಲಂಕಾರ ಮತ್ತು ಬಣ್ಣ ಹಾಕುವುದಕ್ಕೆ, ಕುಣಿಯುವುದಕ್ಕೆ ಮತ್ತೆ ಮಾತಾಡೋದಕ್ಕೆ ಸರಿ ಕಲಿತರೆ ಮುಂದಿನ ಪೀಳಿಗೆಗೆ ಯುವ ಕಲಾವಿದನಾಗಬಹುದು. ಈ ತಂಡವನ್ನು ನಾವು ಕಟ್ಟಿಕೊಂಡು ಬಂದಿದ್ದೇವೆ. ಹೌದೌದು, ಈ ಜಲಾಭ್ಯಾಸ ಮಾಡಲೇ ಆಗಬಹುದು. ಆದ್ದರಿಂದ ದಯವಿಟ್ಟು ನೀವು ಯಾರು ಎದ್ದು ಹೋಗಬಾರದು. ನಮ್ಮ ಕಲಾ ಪ್ರದರ್ಶನದ ನಿರೀಕ್ಷೆಯಲ್ಲಿ ನೀವು ಕೊನೆ ತನಕ ಇರಬೇಕು ಅಂತೇಳಿ ಹೇಳಿಕೊಡುತ್ತಾ ಭಾಗವತರನ್ನು ನಾವು ಪರಿಚಯಿಸುತ್ತೇನೆ. ಭಾಗವತರು ವೇದಿಕೆಗೆ ಬರಬೇಕು. Thank you.
ಹೋಗಾದ್ಮೇಲೆ ಈಗ ಧನ್ಯವಾದ ಕರೆಯುವ ಸಮಯದ ಅಭಾವ ಉಂಟು ನಮಗೆ ಆದಷ್ಟು ಬೇಗ ಧನ್ಯವಾದಕ್ಕರು ಹಿರಿಯರು ಹೇಳಬೇಕಾಗಿಲ್ಲ ಚೆಂಡೆ ಏರಿಸಿ ಅಂದ್ರೆ ಶುಚಿ ಏರಿಸಿ ಅಂದ್ರೆ ಚೆಂಡೆ ಏರಿಸಿ ಅಂತಲ್ಲ ಅದೆಂತದ್ದು ಕಿರೀಟವ ತರಕಾರಿ ತರುವ ಚೀಲವ